ತುಂಬಾ ಗಲಾಟೆ ಇದೆ, ನಾವು ಬೇರೆ ಕಡೆ ಹೋಗೋಣ. ಗಲಾಟೆ ಇದೆ ಅಂತಾನೆ ಇಲ್ಲಿ ಬಂದಿರೋದು. ಹೊರಗಡೆ ಗಲಾಟೆ ಇದ್ರೂ ಒಳಗಡೆ ಶಾಂತವಾಗಿರುತ್ತೆ. ಹೌದು ಹೌದು, ಬನ್ನಿ. ಅಲ್ಲೇನೋ ತಗೋಬೇಕು ಅಂದ್ರೆ ಬೇರೆ ಕಡೆ ಹೋಗೋಣ ಅಂತ ಹೇಳ್ತೀರಲ್ಲ, ಯಾಕೆ ಹೇಳ್ಕೊಂಡ್ ಬರ್ತಿದ್ದೀರಾ? ಇನ್ನೊಂದ್ ಕಡೆ ಕುಲ್ಫಿ ಸಿಗುತ್ತೆ, ಸಕ್ಕತ್ತಾಗಿರುತ್ತೆ, ತಿನ್ನಣ್ವಾ? ಬೇಡ ರೀ, ಇವತ್ತು ಬೇಡ, ಲೇಟ್ ಆದ್ರೆ ಅಪ್ಪ ಬೈತಾರೆ. ನೋಡ್ತೀನಿ ನಾನು. ಏನಾಯ್ತು? ಅಪ್ಪ ಬೈತಾರ? ಏನ್ರಿ ಹಾಗಂದ್ರೆ? ಅದು ಹಾಗಲ್ಲ, ಅಪ್ಪ ಬೇಜಾರ್ ಮಾಡ್ಕೊಳ್ತಾರೆ ಅಂದೆ. ನೀವ್ ಲಾಯರ್ ಅಲ್ವಾ? ಹೌದೌದು. ಯಾಕೆ ಮತ್ತೆ ಪ್ರೈಮರಿ ಸ್ಕೂಲ್ ಹುಡುಗನ್ ತರ ಆಡ್ತಿದ್ದೀರಾ? ಅದು ಇವತ್ತು ಅಪ್ಪನ ಕಾರ್ ತಗೊಂಡು ಬಂದಿದ್ದೆ, ಆಫೀಸಲ್ಲಿದೆ. ಅಪ್ಪ ಎಲ್ಲಿಗೋ ಹೋಗ್ಬೇಕಂತಿದ್ರು, ಹೊರಡ್ತೀನಿ, ನಾಳೆ ಸಿಗ್ತೀನಿ. ಯಾಕ್ರಿ ಹಾಗೆ ಬರ್ತಿದ್ದೀರಾ? ಸರಿ ಹೋಗಿ. ಈ ಕಾಲದಲ್ಲೂ ನಿಮ್ ತರ ಇರ್ತಾರ ಹುಡುಗರು? ಮೂರ್ ಲೋಕ ಹೆದರ್ಸೋ ತರ ಓಡಾಡ್ತಿರ್ತಾರೆ. ನೀವ್ ನೋಡಿದ್ರೆ ಅಪ್ಪಂಗ್ ಹದ್ಕೊಂಡು ಸೊಪ್ಪೆ ಮೋರೆ ಹಾಕೊಂಡು ನಿಂತಿದ್ದೀರಲ್ಲ. ಆಯ್ತು ಹೊರಡಿ, ಗುಡ್ ಲಕ್. ಅಪ್ಪ ನೋ ಬೈ ಬೈ. ಸಾರಿ, ಬೇಜಾರಿಲ್ಲ ತಾನೆ? ಸಿಕ್ಕಾಪಟ್ಟೆ ಬೇಜಾರಿದೆ. ಏನ್ ಮಾಡ್ತೀರಿ, ಅಪ್ಪನ್ ಬಿಟ್ಬಿಡ್ತೀರಾ? ಗೊತ್ತಾಯ್ತು, ಹೋಗ್ರಿ, ಬಾಯ್ ಬಾಯ್. ನಾನು ಅಮ್ಮ ಶಾಪಿಂಗ್ ಬಂದಿದ್ವಿ, ಅಮ್ಮ ಒಳಗಡೆ ಇದಾರೆ, ಬನ್ನಿ. ಇಲ್ಲ ಇಲ್ಲ, ಪರವಾಗಿಲ್ಲ, ನೀವು ಶಾಪಿಂಗ್ ಮಾಡಿ ಬನ್ನಿ. ಅಮ್ಮ ಅಮ್ಮ ನೋಡಿ, ಇಲ್ಲಿ ಯಾರು ಬಂದಿದ್ದಾರೆ? ಅರೆ ಅಳಿಯಂದ್ರು, ನೀವ್ ಇಲ್ಲೇನ್ ಮಾಡ್ತಾ ಇದ್ದೀರಾ? ಅದು ಫ್ರೆಂಡ್ ಸಿಗ್ತೀನಿ ಅಂತ ಹೇಳಿದ್ದ, ಅದಕ್ಕೋಸ್ಕರ ಬಂದೆ. ಸಿಕ್ಕಿದ್ರು ಫ್ರೆಂಡು, ಮಾತಾಡಾಯ್ತಾ? ಸಿಕ್ಕಿದ್ರು. ನಾವಿಲ್ಲಿ ಮದ್ವೆ ಶಾಪಿಂಗ್ಗೆ ಅಂತ ಬಂದಿದ್ವಿ. ಮದ್ವೆ ಹೆಣ್ಣು ಅಂದ್ಮೇಲೆ ಅಲಂಕಾರಕ್ಕೆ ಸಾಮಾನುಗಳು ತಗೊಳ್ಳೋದಿರತ್ತಲ್ಲ, ಈ ಸಂತೆಯಲ್ಲಿ ಏನಪ್ಪ ತಗೋತಿದ್ದಾರೆ ಅಂತ ಅನ್ಕೋಬೇಡಿ. ಹೀಗೆ ಚಿಕ್ಕ ಪುಟ್ಟ ಸಾಮಾನುಗಳು. ನಿಮ್ಮ ಮನೇಲಿ ಶಾಪಿಂಗ್ ಎಲ್ಲ ಮುಗೀತಾ? ಮದ್ವೆ ವ್ಯವಸ್ಥೆ ಎಲ್ಲ ನಡೀತಾ ಇದೆಯಾ? ಚೆನ್ನಾಗಿ ನಡೀತಾ ಇದೆ. ರೀ, ಇವತ್ ಮನೆಗೆ ಮಾವ ಬಂದಿದ್ರು, ತುಂಬಾ ಹೊತ್ತು ಮಾತಾಡ್ಕೊಂಡು ಕೂತಿದ್ರು. ಅವ್ರಿಗೆ ಬಿಸಿಬೇಳೆ ಬಾತ್ ಮಾಡಿಕೊಟ್ಟೆ, ನಿಮಗೂ ಕಳ್ಸ್ಕೊಟ್ಟಿದ್ದೀನಿ. ಹೌದಾ? ಓಕೆ ಓಕೆ. ಹೇಗ್ ಬಂದ್ರಿ ನೀವು? ಆಟೋದಲ್ಲಿ ಬಂದೆ. ಆಟೋನಾ? ಯಾಕೆ, ಕಾರ್ ಏನಾಯ್ತು? ಅಯ್ಯೋ, ಇಲ್ಲಿ ಪಾರ್ಕಿಂಗ್ ಸಿಗಲ್ಲ ಅಂತ ಬಿಟ್ ಬಂದಿರ್ಬೇಕು ಅಲ್ವಾ? ಏನ್ರೆ? ಹೌದು. ಪರವಾಗಿಲ್ಲ ಬನ್ನಿ, ನಮ್ ಕಾರೇ ಇದೆ, ನಾವೇ ಡ್ರಾಪ್ ಮಾಡ್ತೀವಿ. ಹೌದು ರೀ, ನಮ್ ಜೊತೆನೆ ಬನ್ನಿ. ಬೇಡ ಬೇಡ, ಅದು ರೀ, ಇಲ್ಲೊಂದ್ ಕಡೆ ರುಚಿಯಾಗಿ ಬಾದಾಮಿ ಹಾಲ್ ಮಾಡ್ತಾರೆ, ಶಾಪಿಂಗ್ ಮುಗಿಸ್ಕೊಂಡು ಕುಡ್ಕೊಂಡು ಹೋಗೋಣ. ಇಲ್ಲ, ಇನ್ನೊಂದ್ಸಲ ಕುಡಿಯೋಣಂತೆ, ನನಗೆಲ್ಲೋ ಹೋಗೋದಿದೆ, ಸಿಗ್ತೀನಿ. ಸಿಂಧು ಬಾಯ್. ಅತ್ತೆ ಬರ್ತೀನಿ. ರೀ ರೀ, ಒಂದ್ ನಿಮಿಷ. ಸಿಂಧು, ಅಳಿಯಂದ್ರನ್ನ ನೋಡಿ ಖುಷಿ ಆಗಿರ್ಬೇಕಲ್ಲ ನಿನ್ಗೆ. ಹೋಗಮ್ಮ ನೀನು.